ಮೈಸೂರಲ್ಲಿ ಶಾಸಕ ರಾಮದಾಸ್ ಸ್ಪರ್ಧೆಗೆ ಹೆಚ್ಚಾಯಿತು ವಿರೋಧ. ಬ್ರಾಹ್ಮಣರ ಬಳಿಕ ಸಿಡಿದೆದ್ದಿದೆ ವೀರಶೈವ ಲಿಂಗಾಯತ ಸಮುದಾಯ. ನೋಡಿ, ಒಂದೊಂದೇ ಸಮುದಾಯಗಳು ರಾಮದಾಸ್ ವಿರುದ್ಧ ಸಿಡಿದೇಳ್ತಾ ಇದ್ದಾವೆ. ಆರಂಭದಲ್ಲಿ ವಿಪ್ರ ಸಮುದಾಯ, ಅವರದೇ ಸಮುದಾಯ ತಿರುಗಿಬಿತ್ತು. ಏನು ಮಾಡಿಲ್ಲ ಅವ್ರ ಕೆಲಸ, ಟಿಕೆಟ್ ಕೊಡಲೇಬಾರ್ದು, ಬೇರೆಯವ್ರು ಕೊಡಿ ಅಂತ ಹೇಳಿದ್ರು. ಈಗ ವೀರಶೈವ ಲಿಂಗಾಯತ ಸಮುದಾಯದ ಮುಖಂಡರು ರಾಮದಾಸ್ಗೆ ಟಿಕೆಟ್ ಕೊಡಬಾರ್ದು ಅಂತ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಬ್ರಾಹ್ಮಣ ಮುಖಂಡರೇ ವಿರೋಧಿಸಿರುವಂತಹ ಅಭ್ಯರ್ಥಿ ನಮಗೂ ಬೇಡ, ಅವ್ರಿಗೆ ಬೇಡ ಅಂದ್ರೆ ನಮಗೂ ಬೇಡ, ಬೇರೆಯವ್ರಿಗೆ ಮಣೆ ಹಾಕಿ. ಸಾಕಷ್ಟು ಜನ ಇದ್ದಾರೆ ನಮ್ಮಲ್ಲೂ ಕೂಡ ನಾಯಕರು. ವೀರಶೈವ ಲಿಂಗಾಯತ ಮುಖಂಡರಿಗೂ ಕೂಡ ಒಂದು ಅವಕಾಶ ಕೊಡಿ, ಯಾಕಂದ್ರೆ ಅಲ್ಲಿ 6 ಬಾರಿ ಸ್ಪರ್ಧೆ, 4 ಬಾರಿ ವಿಜೇತರಾಗಿದ್ದಾರೆ. ಒಂದು ಬಾರಿ ಆದರೂ ನಮ್ಮ ಸಮುದಾಯಕ್ಕೆ ಅವಕಾಶ ಕೊಡಿ ಅಂತ. ಯಾಕೆಂದರೆ ಈ ಕ್ಷೇತ್ರದಲ್ಲಿ ಬ್ರಾಹ್ಮಣ ಮತ್ತು ಲಿಂಗಾಯತ ಸಮುದಾಯ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತೆ. ಬಟ್ ಈಗ ವೀರಶೈವ ಲಿಂಗಾಯತ ಅಭ್ಯರ್ಥಿಗಳು ಕಡಿಮೆ ಗೆದ್ದಿದ್ದರು ಆ ಒಂದು ಕ್ಷೇತ್ರದಲ್ಲಿ. ಬಟ್ ಈಗಾಗೆ ಸೋದರಮಾವ BSY ಗೆ ನಾವು ತಿಳಿಸ್ತೇವೆ ಅಂತ ಅಶೋಕ್ ಅವರು ಹೇಳಿದ್ದಾರೆ. ನೋಡಿ, BSY ಅವರ ಸೋದರಳಿಗೆ ಅಶೋಕ್ ಅವರು ಒತ್ತಾಯವನ್ನು ಮಾಡ್ತಾರಂತೆ. ಹಾಗಾಗಿ ಈ ಬಾರಿ ಬಹಳ ದೊಡ್ಡ ಮಟ್ಟದ ವಿರೋಧವನ್ನು ರಾಮದಾಸ್ ಎದುರಿಸ್ತಾ ಇದ್ದಾರೆ. ನೋಡಿ, ಮೊದಲ ಬಾರಿಗೆ ಅವರ ಒಂದು ಸಮುದಾಯ, ಬ್ರಾಹ್ಮಣ ಸಮುದಾಯದ ಮುಖಂಡರು ನೇರಾನೇರವಾಗಿ ಹೇಳಿದರು, ನಮ್ಮ ಸಮುದಾಯಕ್ಕೆ ಕೊಡುಗೆ ಏನಿಲ್ಲ, ಕೈಗೆ ಸಿಗೋದಿಲ್ಲ ಅವರು ಅಂತೇಳಿ. ಅಂದರೆ ರಾಜೀವರಿದ್ದರಲ್ಲ, ರಾಜೀವರಿಗೆ ಟಿಕೆಟ್ ಕೊಡಬೇಕು ಅಂತ ಅವರು ನೇರವಾಗಿ ಹೇಳ್ದಂಗೆ ಇತ್ತು. ಅಂದರೆ ಹೊಸಬ್ರಿಗೆ ಅವಕಾಶ ಕೊಡಿ, ಯಾಕೆ 5-6 ಬಾರಿ 4-5 ಬಾರಿ ಸ್ಪರ್ಧೆ ಮಾಡಿದಂಥವ್ರಿಗೆ, ಗೆದ್ದಂಥವ್ರಿಗೆ ಪದೇ ಪದೇ ಯಾಕೆ ಟಿಕೆಟ್, ಹೊಸಬ್ರಿಗೆ ಮಣೆ ಹಾಕಿ. ಅವ್ರು ಕೇಳೋದ್ರಲ್ಲಿ ಅದರ ಹಿಂದೆ ರಾಜಕೀಯ ಉದ್ದೇಶ ಇದೆಯೋ ಅಥವಾ ಯಾರಾದರೂ ಎತ್ತಿ ಕಟ್ತಾ ಇದ್ದಾರೋ, ಬಟ್ ಅದು ಚರ್ಚೆ ಆಗ್ತಾ ಇದೆ. ಯಾಕಂದರೆ ಮೈಸೂರಿನಲ್ಲಿ ನೋಡಿದೆವಲ್ಲ, BJPಲಿ ಎಲ್ಲವೂ ಕೂಡ ಸರಿಯಿಲ್ಲ ಅನ್ನೋದು ಪದೇ ಪದೇ ಪ್ರೂವ್ ಆಗ್ತಾ ಇದೆ. ಒಬ್ರು ಕಂಡ್ರೆ ಒಬ್ರಿಗೆ ಆಗಲ್ಲ. ಟಿಕೆಟ್ ಪಡೆಯುವಂಥ ನಿಟ್ಟಿನಲ್ಲಿ ಈ ಸತಿ ಏನು BJP ಪ್ರಮುಖವಾಗಿ ವೀರಶೈವರ ಬೆಂಬಲಿತ ಪಾರ್ಟಿ ಏನು ನಿಟ್ಟಿನಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗ್ತಾರೆ ಎನ್ನುವಂಥ ಒಂದು ದಿಶೆಯಲ್ಲಿ ಇಡೀ ವೀರಶೈವ ಸಮಾಜ 13 ಬಿಟ್ಟರೆ 18ರಲ್ಲಿ ಯಡಿಯೂರಪ್ಪನವ್ರದ್ದು ತುಂಬ ಒಂದು ಅವರು ಮುಖ್ಯಮಂತ್ರಿ ಆಗ್ತಾರೆ ಅಥವಾ ಅವ್ರಿಗೆ ಬೆಂಬಲ ನೀಡಬೇಕು ಅನ್ನುವಂಥದ್ದು ಇಡೀ ಸಮಾಜ ಒಂದು ದಿಕ್ಕಿನಲ್ಲಿ ಏನು BJP ಪರವಾಗಿ ನಿಲ್ಲಬೇಕು ಅಂತ ಒಂದು ಅನಿಸಿಕೆ ಇಡೀ ರಾಜ್ಯದಲ್ಲಿ ಮೂಡಿತ್ತು. ಆ ಸಂದರ್ಭದಲ್ಲೂ ಕೂಡ ಒಂದು ಮೀಟಿಂಗ್ ಆಗಿತ್ತು. ಇಲ್ಲಿ ತುಂಬ ಜನ ಇದ್ದಾರೆ, ಮುಖ್ಯವಾಗಿ US ಶೇಖರ್ ಅವರು ಆ ಟೈಮಲ್ಲಿ ಮುಂಚೂಣಿಯಲ್ಲಿದ್ದರು. ಶಿವಪ್ರಕಾಶ್ ಅವರು ಕೂಡ ಒಬ್ಬರು ಆಕಾಂಕ್ಷಿ ಅಂತ ಅವರು ಕೂಡ ಅವತ್ತು ಬೆಂಬಲಿಸಿಕೊಂಡಿದ್ರು. ಬಟ್ ಏನಾಗ್ತದೆ, ಬರೀ ಮೀಟಿಂಗ್ ಮಾತ್ರ ಸೀಮಿತ ಆಗ್ತೀವಿ, ಇದು ಮುಂದುವರೆದ ಭಾಗ ಆಗಲ್ಲ. ದಯಮಾಡಿ ನನ್ನ ರಿಕ್ವೆಸ್ಟ್ ಏನಂದ್ರೆ, ಏನು ಆಯೋಜಕರು ಅಥವಾ ಮುಂಚೂಣಿಯಲ್ಲಿರೋರು ಸಮಾಜನ ಪ್ರತಿನಿಧಿಸುವಂತವರು ಇದನ್ನ ಇವತ್ತು ಈ ಮೀಟಿಂಗ್ ಏನಾಗ್ತದೆ ಇದನ್ನ ಇಲ್ಲಿ ಬಿಡಬಾರ್ದು. ಹೋರಾಟ ಅಥವಾ ಪಾರ್ಟಿಸಿಪೇಟ್ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಆಗ್ತದೆ, ಅದು ಏನಾದರೂ ಆಗಲ್ಲ ಅನ್ನುವರೆಗೂ ಆ ಹೋರಾಟ ನಿರಂತರವಾಗಿ ಹೋಗ್ಬೇಕಾಗ್ತದೆ. ಈಗ ಇಲ್ಲಿ ಇಷ್ಟು ಜನ ಸಮಾಜದ ಮುಖಂಡರು ಎಲ್ಲ ಸೇರಿ ಇಲ್ಲಿ ಮೀಟಿಂಗ್ ಮಾಡ್ತಾ ಇದೀವಿ, ನಾಳೆ ಯಾರೋ ಒಬ್ರು ಸೆಂಟ್ರಲ್ ಇಂದ ಸ್ಟೇಟ್ ಇಂದ ಒಬ್ರು ಲೀಡರ್ ಬಂದು ಕೂತು ಒಂದು 10 ಜನ ಲೀಡರ್ ಕರೆದು ಮಾತಾಡಿದ್ರೆ ಮುಗೀತು. ಇಡೀ ಮೈಸೂರು ಜಿಲ್ಲೆ ವೀರಶೈವ ಲಿಂಗಾಯತರ ಒಪಿನಿಯನ್ ಆ 17 ಜನ ಸಭೆಯಲ್ಲಿ ನಿರ್ಣಾಯಕವಾಗ್ಬಿಡ್ತದೆ. ಎಲ್ಲ ಈಗ ಏನು ಮೀಟಿಂಗ್ ಮಾಡಿರ್ತೀವಿ, ಏನು ಎಲ್ಲರ ಅಭಿಪ್ರಾಯಗಳ ಸಂಗ್ರಹ ಆಗ್ತಿರ್ತದೆ, ಎಲ್ಲ ನೀರಲ್ಲಿ ಉಳಿಸೆ ಅಂತ ಏನಂಗೆ.